ಪ್ರಶ್ನೆಗಳನ್ನ ಒಂದು ವರ್ಡಲ್ಲಿ ಕೇಳ್ತೀನಿ, ನಿಮಗೆ ಏನ್ ಅನ್ಸುತ್ತೆ ಅಂತ ನೀವು ಹೇಳಬಹುದು. ನರೇಂದ್ರ ಮೋದಿ, ಇದನ್ ಮುಂದೆ ಅವರು ಮೀಡಿಯಾ ಮುಂದೆ ಹೋಗಲ್ಲ, ಅದು ಬಹಳ ಅವ್ರ ತಲೆಯಲ್ಲಿ ಏನಿದೆ ಅಂತ ನಮ್ಗೆ ಗೊತ್ತಿಲ್ಲ. ಬಟ್ ಅಟ್ ದ ಸೇಮ್ ಟೈಮ್ ಅವರು ಮಕ್ಕಳು ಮಾಡಿಲ್ಲ ಮತ್ತೆ ಅವ್ರ ಪರ್ಸನಲಿ ಕರಪ್ಟ್ ಆಗಿಲ್ದೇ ಇರಬಹುದು. ಈಸ್ ಅನ್ ಎವಾಲ್ವಿಂಗ್, ಹೀಸ್ ಇನ್ ದಿ ಎವಾಲ್ವಿಂಗ್ ಪ್ರಾಸೆಸ್ ಅಂತ ನನಗೆ ಅನ್ಸುತ್ತೆ. ರಾಹುಲ್ ಗಾಂಧಿ ಫಿಟ್ನೆಸ್ ಎಲ್ಲ ಚೆನ್ನಾಗಿದ್ದಾರೆ, ನೈಸ್ ಗೈ, ಬಟ್ ಅವರಿಗೆ ಸಮಾಜನ ಮುಂದುವರಿಸುವ ಲೀಡರ್ಶಿಪ್ ಇಲ್ಲ. ಸಿದ್ದರಾಮಯ್ಯ ಕರ್ನಾಟಕದಲ್ಲೇ ಬೆಸ್ಟ್ ಲೀಡರು, ದೇಶದಲ್ಲೇ ಬೆಸ್ಟ್ ಕಾಂಗ್ರೆಸ್ ಲೀಡರ್ ಪ್ಲಸ್. ಆದರೆ ಮೈನಸ್ ಅಂದ್ರೆ ಅವರಿಗೆ ಅಹಿಂದ ಅಂತ ಅಲ್ಪಸಂಖ್ಯಾತ ಹಿಂದುಳ ದಲಿತರನ್ನ ಮೊಬಿಲೈಸ್ ಮಾಡಿರೋದು ಅವ್ರಿಗೆ ಏನು ಮಾಡಿಲ್ಲ. ಅವರೊಬ್ಬ ಜಾತಿವಾದಿ ಲೀಡರು. ಡಿಕೆ ಶಿವಕುಮಾರ್ ಅವ್ರ ಸಮಾಜಕ್ಕೆ ಅವ್ರ ಕೊಡುಗೆ ಏನು ಅಂತ ನಾವು ಏನು ಹುಡುಕ್ಬೇಕು. ಅವ್ರ ಬ್ಯಾಂಕ್ ಬ್ಯಾಲೆನ್ಸ್ ಡಬಲ್ ಆಗಿರೋ 1400 crore ಅಂತ ತೋರಿಸಿದರೆ ಅಂತವರು ನಮಗೆ ಬೆಳೆದಷ್ಟು ನಮ್ಮ ರಾಜ್ಯಕ್ಕೆ ಒಳ್ಳೇದಾಗಲ್ಲ. ಹಿಂದುತ್ವ ಮುಸಲ್ಮಾನರು ಕ್ರೈಸ್ತನ ದ್ವೇಷ ಮಾಡೋದು ನಾನು ಒಪ್ಪಲ್ಲ. ಸೈದ್ಧಾಂತಿಕವಾಗಿ ಒಂದು ಉತ್ತಮ ರೀತಿ ಪರಿವರ್ತನೆ ಮಾಡಬೇಕು ಅಂತ ದೇಶಕ್ಕೆ ತ್ಯಾಗ ಮಾಡೋದು ನನಗೆ ಗೌರವ ಇದೆ. ಆದ್ರೆ ಅವ್ರ ಸೈದ್ಧಾಂತಿಕವಾಗಿ ನಾನು ಒಪ್ಪಲ್ಲ. ಟಿಪ್ಪು ಸುಲ್ತಾನ್ ಟಿಪ್ಪು ಸುಲ್ತಾನಿನ ಕೊಡುಗೆ ಅದ್ಭುತ, ಬಟ್ ಅವರ ಹಿಂಸೆ ಯಾವುದೇ ಕಾರಣಕ್ಕೂ ನಮಗೆ ಬೇಕಿಲ್ಲ.